ಪ್ರಿಯಾ ಇಂದು ತುಂಬಾ ಚಂಚಲಳಾಗಿದ್ದಳು. ಅದನ್ನು ತನ್ನ ಕುಟುಂಬ ಸದಸ್ಯರೊಂದಿಗೆ ಹೇಗೆ ವಿವರಿಸಿ ಹೇಳಬೇಕೆಂದು ಅವಳಿಗೆ ಅರ್ಥವಾಗಲಿಲ್ಲ. ತಾನು ಕರಣ್ನನ್ನು ನಿಜವಾಗಿಯೂ ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಕರಣ್ ಕೂಡ ಅವಳನ್ನು ತುಂಬಾ ಪ್ರೀತಿಸುತ್ತಾನೆ ಎಂದು ಅವಳಿಗೆ ಸರಿಯಾಗಿ ತಿಳಿದಿರಲಿಲ್ಲ. ಮತ್ತು ದೊಡ್ಡ ವಿಷಯವೇನೆಂದರೆ ಅವಳು ಸದ್ಯಕ್ಕೆ ಯಾವುದೇ ಹೊಸ ಸಂಬಂಧಕ್ಕೆ ಸಿದ್ಧಳಾಗಿರಲಿಲ್ಲ. ಇನ್ನೂ ಹೆಚ್ಚು ಓದಿ ಓದನ್ನು ಮುಗಿಸಬೇಕು, ಹೇಗಿದ್ದರೂ ಇದು ಕಾಲೇಜಿನ ಕೊನೆಯ ವರ್ಷವೆಂದು ಅಂದುಕೊಂಡಿದ್ದಳು. ಅದಾದ ನಂತರ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಹೆಸರು ಮಾಡುವ ಕನಸನ್ನು ನನಸಾಗಿಕೊಳ್ಳಬೇಕೆಂದು ಅಂದುಕೊಂಡಿದ್ದಳು. ಆದರೆ ಅವಳ ಅಜ್ಜ ಶ್ರೀಕಂಠರಾವ್ ಅವಳ ಮಾತನ್ನು ಒಪ್ಪಿಕೊಳ್ಳಲು ಅಥವಾ ಕೇಳಲು ಸಿದ್ಧರಿರಲಿಲ್ಲ. ಮಾಡೆಲಿಂಗ್ ಕ್ಷೇತ್ರಕ್ಕೆ ಹೋಗಬೇಕೆಂಬ ಪ್ರಿಯಳ ಒತ್ತಾಯದಿಂದ ಅವರು ಬೇಸರಗೊಂಡಿದ್ದರು. ಅವರಿಗೆ ಅವಳು ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ತಮ್ಮದೇ ಆದ ಸುಗಂಧ ದ್ರವ್ಯಗಳ ಇಂಡಸ್ಟ್ರಿಯಲ್ಲಿ ಜಾಯಿನ್ ಆಗಬೇಕು ಮತ್ತು ನಂತರ ಅವಳಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡಬೇಕು ಅಂದುಕೊಂಡಿದ್ದರು. ಪ್ರಿಯಾ ಸುಮ್ಮನೆ ಕುಳಿತು ಇದನ್ನೆಲ್ಲ ಯೋಚಿಸುತ್ತಿದ್ದಾಗ ಒಬ್ಬ ಕೆಲಸದಾಳು ಬಂದು ಹೇಳಿದನು, ಮೇಡಮ್, ದೊಡ್ಡ ಜಮಾನರು ನಿಮ್ಮನ್ನು ಕರೆಯುತ್ತಿದ್ದಾರೆ ಎಂದು. ಅವಳಿಗೆ ಚೆನ್ನಾಗಿ ಗೊತ್ತಿತ್ತು ತಾತ ಯಾಕೆ ಅವಳನ್ನು ಕರೆಯುತ್ತಿದ್ದಾರೆ ಎಂದು. ಪ್ರಿಯಾ ತನ್ನ ಮನಸ್ಸನ್ನು ಗೊಂದಲಗಳಿಂದ ಶಾಂತಗೊಳಿಸಿ ಅವನಿಗೆ ಹೇಳಿದಳು, ನಾನು ಬರುತ್ತಿದ್ದೇನೆ ಎಂದು ಹೇಳು ಎಂದಳು. ನಂತರ ಪ್ರಿಯಾ ಹೋಗಿ ಮೊದಲು ಮುಖ ತೊಳೆದುಕೊಂಡವಳು ನೇರವಾಗಿ ತನ್ನ ತಾತನ ಕೋಣೆಯ ಕಡೆಗೆ ನಡೆದಳು. ಆದರೆ ಆ ಕ್ಷಣದಲ್ಲಿ ಅವರು ಅವಳ ಕಡೆಗೆ ಬರುತ್ತಿದ್ದರು ಹಾಗೂ ಬಂದವರು ತುಂಬಾ ಸಿಟ್ಟಿನಿಂದ ಹೇಳಿದರು, ನಾನು ಏನು ಹೇಳಿದರೂ ಕೇಳುವುದಿಲ್ಲ ಎಂದು ಪ್ರಮಾಣ ಮಾಡಿದ್ದೀಯ, ನೀನು ಯಾವುದೇ ಮಾಡೆಲಿಂಗ್ ಕ್ಷೇತ್ರಕ್ಕೆ ಹೋಗಬಾರದೆಂದು ನಾನು ನಿನಗೆ ಸ್ಪಷ್ಟವಾಗಿ ಹೇಳಿದ್ದೆ ತಾನೆ, ಆದರೂ ಕೂಡ ಇಷ್ಟೊಂದು ಅಪಾಯಿಂಟ್ಮೆಂಟ್ ಲೆಟರ್ಗಳು ಯಾವ ಯಾವುದೋ ಏಜೆನ್ಸಿಯಿಂದ ಯಾಕೆ ಬರುತ್ತಿವೆ ಎಂದು ಜೋರಾಗಿ ಗದರಿಸಿ ಕೇಳಿದರು. ಪ್ರಿಯಾ ತೊದಲುತ್ತಾ ಹೇಳಿದಳು, ತಾತ, ನಾನು ನನ್ನ ಫೋಟೋವನ್ನು ಕೆಲವು ಮಾಡೆಲಿಂಗ್ ಮತ್ತು ಜಾಹೀರಾತು ಏಜೆನ್ಸಿಗಳಿಗೆ ಕಳುಹಿಸಿದ್ದೆ, ಅವರು ನನ್ನ ಫೋಟೋವನ್ನು ನೋಡಿರಬಹುದು ಹಾಗೂ ನನ್ನ ಫೋಟೋವನ್ನು ಇಷ್ಟಪಟ್ಟಿರಬಹುದು, ಆದ್ದರಿಂದ ಇದೆಲ್ಲವೂ ಎಂದು ಪ್ರಿಯಾ ತನ್ನ ಮಾತನ್ನು ಮುಗಿಸುವ ಮೊದಲು ಅವಳ ತಾತ ಕೂಗುತ್ತಾ ಹೇಳಿದರು, ನೀನು ಯಾವುದೇ ರೀತಿಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವ ಹಾಗಿಲ್ಲ ಎಂದು ನಾನು ನಿನಗೆ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿದ್ದೇನೆ. ಆದಾಗ್ಯೂ ನಿನಗೆ ಆ ವಿಷಯ ಏಕೆ ಅರ್ಥವಾಗುತ್ತಿಲ್ಲ? ಒಂದು ವಿಷಯವನ್ನು ಗಮನವಿಟ್ಟು ಕೇಳು, ರಾವ್ ಕುಟುಂಬದ ಮಹಿಳೆಯರು ಇಂತಹ ಆಡಂಬರದ ವ್ಯವಹಾರಗಳಿಗೆ ಹೋಗುವುದಿಲ್ಲ, ನಮ್ಮದು ಉದ್ಯಮಿಗಳ ಕುಟುಂಬ, ನೀನು ಏನನ್ನಾದರೂ ಮಾಡಬೇಕೆಂದಿದ್ದರೆ ಬಿಸಿನೆಸ್ ಮಾಡು, ಇಂತಹ ಕಳಪೆ ವೃತ್ತಿಯಲ್ಲಿ ನಡೆಯುವ ಅನಾಚಾರಗಳನ್ನು ಚೆನ್ನಾಗಿ ತಿಳಿಯಪಡಿಸಿ ನಿನ್ನ ಯೌವನವನ್ನು ಹಾಳು ಮಾಡಿಕೊಳ್ಳಬೇಡ. ಈ ಉದ್ಯಮದ ಸೂಕ್ಷ್ಮತೆಗಳನ್ನು ನಾನು ಚೆನ್ನಾಗಿ ತಿಳಿದಿದ್ದೇನೆ ಮತ್ತು ಅರ್ಥ ಮಾಡಿಕೊಂಡಿದ್ದೇನೆ. ಇದನ್ನು ಹೇಳುತ್ತಾ ಶ್ರೀಕಂಠರಾವ್ ಕೋಪಗೊಂಡು ಪ್ರಿಯಾಳ ಕೋಣೆಯಿಂದ ಹೊರನಡೆದರು. ಮತ್ತು ಹೊರಡುವಾಗ ಅವರು ಆ ಎಲ್ಲ ಪತ್ರಗಳನ್ನು ಪ್ರಿಯಾಳ ಮುಂದೆ ನೆಲದ ಮೇಲೆ ಎಸೆದರು. ಪ್ರಿಯಾಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅವಳು ತನ್ನ ತಾತನ ವಿರುದ್ಧ ಹೋಗಲು ಬಯಸಲಿಲ್ಲ ಮತ್ತು ಕರಣ್ ಮತ್ತು ತಾತನ ಕನಸುಗಳನ್ನು ಈ ರೀತಿ ಒಡೆಯಲು ಇಷ್ಟಪಡಲಿಲ್ಲ. ಪ್ರಿಯಾ ಮೌನವಾಗಿ ನೆಲದ ಮೇಲೆ ಹರಡಿಕೊಂಡಿದ್ದ ತನ್ನ ಫೋಟೋವನ್ನು ಮೆಚ್ಚಿ ಕಳುಹಿಸಿದ್ದ ಎಲ್ಲ ಪತ್ರಗಳನ್ನು ಎತ್ತಿಕೊಂಡು ಮತ್ತೆ ತನ್ನ ಕೋಣೆಯೊಳಗೆ ಬಂದಳು. ಎಲ್ಲ ಮಾಡೆಲಿಂಗ್ ಏಜೆನ್ಸಿಗಳು ಅವಳೊಂದಿಗೆ ಕೆಲಸ ಮಾಡಲು ಬಯಸಿದ್ದವು. ಯಾರೂ ಅಷ್ಟು ಸುಲಭವಾಗಿ ಮಾಡೆಲ್ ಆಗುವ ಅವಕಾಶವನ್ನು ಪಡೆಯುವುದಿಲ್ಲ. ಆದರೆ ಪ್ರಿಯಾಳ ಕಾಲೇಜು ನಗರದ ಅತಿದೊಡ್ಡ ಕಾಲೇಜು ಆದ್ದರಿಂದ ಪ್ರತಿಯೊಂದು ಮಾಡೆಲಿಂಗ್ ಏಜೆನ್ಸಿಯು ಈ ಕಾಲೇಜುಗಳ ಮೇಲೆ ಕಣ್ಣಿಟ್ಟಿವೆ, ಇದರಿಂದ ಹೊಸ ಪ್ರತಿಭೆಗಳು ಹೊರಹೊಮ್ಮುತ್ತದೆ ಎಂದು. ಮಾಡೆಲಿಂಗ್ ಏಜೆನ್ಸಿಗಳು ಯಾವಾಗಲೂ ಹೊಸ ಮತ್ತು ಸುಂದರವಾದ ಮುಖಗಳನ್ನು ಹುಡುಕುತ್ತಿರುತ್ತವೆ. ಪ್ರಿಯಾ ತನ್ನ ಕಾಲೇಜಿನಲ್ಲಿ ಸೌಂದರ್ಯ ಸ್ಪರ್ಧೆಯಲ್ಲಿ ಗೆದ್ದಿದ್ದರಿಂದ ಆಕೆಗೆ ಹಲವಾರು ಆಫರ್ಗಳು ಬರುತ್ತಿವೆ. ಪ್ರಿಯಾ ಆ ಅಪಾಯಿಂಟ್ಮೆಂಟ್ ಲೆಟರ್ಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬಹಳ ಹೊತ್ತು ಹಾಗೆಯೇ ಯೋಚಿಸುತ್ತಾ ಕುಳಿತಿದ್ದಳು. ಮತ್ತು ಅವಳಿಗೆ ಏನು ಮಾಡಬೇಕೆಂದು ಅರ್ಥವಾಗದಿದ್ದಾಗ ಕೊನೆಗೆ ಚಿಂತಿತಳಾಗಿ ಅವಳ ಗೆಳೆಯ ಕರಣ್ಗೆ ಫೋನ್ ಮಾಡಿದಳು. ಕಾಲ್ ರಿಸೀವ್ ಮಾಡಿದ ಅವನು, ಹಲೋ ಪ್ರಿಯಾ, ಹೇಗಿದ್ದೀಯಾ ಕೇಳಿದನು. ಪ್ರಿಯಾ, ನನಗೆ ಏನೂ ಅರ್ಥವಾಗುತ್ತಿಲ್ಲ, ನಾನು ನಿನಗೆ ಎಷ್ಟು ಬಾರಿ ಹೇಳಿದ್ದೆ, ಒಮ್ಮೆ ತಾತನನ್ನು ಭೇಟಿಯಾಗಿ ಅವರ ಜೊತೆ ನಮ್ಮಿಬ್ಬರ ಪ್ರೀತಿಯ ವಿಚಾರ ಮಾತನಾಡಿ ಎಂದು. ಆದರೆ ನೀವು ಮಾತ್ರ ಅವರನ್ನು ಭೇಟಿಯಾಗಲು ಸಿದ್ಧರಿರಲಿಲ್ಲ ಎಂದಳು. ಅದಕ್ಕೆ ಕರಣ್, ನನ್ನ ಮುದ್ದು ಪ್ರಿಯ, ನಾನು ಭೇಟಿಯಾಗಲು ಎಲ್ಲಿ ನಿರಾಕರಿಸಿದೆ, ನಾನು ಭೇಟಿಯಾಗುತ್ತೇನೆ, ಆದರೆ ನಾನು ಎಷ್ಟು ಬಾರಿ ಹೇಳಿದ್ದೇನೆ, ಈಗ ಅವರನ್ನು ಹೇಗೆ ಭೇಟಿಯಾಗಲಿ, ನಿನ್ನ ಕುಟುಂಬವು ನಗರದ ಶ್ರೀಮಂತ ಕುಟುಂಬಗಳಲ್ಲಿ ಒಂದಾಗಿದೆ, ನಾನು ಅವರಿಗೆ ಹೇಗೆ ಮುಖ ತೋರಿಸಲಿ, ಈಗ ನಾನು ನನ್ನ ಏಜೆನ್ಸಿಯನ್ನು ಶುರು ಮಾಡಿ ಮೊದಲು ನಾನೇ ಹೆಸರು ಮಾಡಬೇಕು ಎಂದು ಕರಣ್ ಇನ್ನೂ ಮಾತನಾಡುತ್ತಿರುವಾಗ ಪ್ರಿಯಾ ಅವನ ಮಾತನ್ನು ತಡೆದು, ಆದರೆ ಅಲ್ಲಿಯವರೆಗೆ ತಾತ ನನಗೆ ಬೇರೆ ಹುಡುಗನ ಜೊತೆ ಮದುವೆ ಮಾಡಿಸುತ್ತಾರೆ ಎಂದಳು. ಹಾಗಾದರೆ ನೀನು ಅವರ ಮಾತನ್ನು ಕೇಳಿ ಅವರ ಸುಗಂಧ ದ್ರವ್ಯದ ಬಿಸಿನೆಸ್ಗೆ ಹೇಗೆ ಸೇರಬಾರದು ಎಂದನು ಕರಣ್. ಫಿಲಂ ಇಂಡಸ್ಟ್ರಿಯಲ್ಲಿ ನಿನಗೆ ಒಳ್ಳೆ ಕೆರಿಯರ್ ಅನ್ನು ರೂಪಿಸಲು ನಾನಿದ್ದೇನೆ ಅಲ್ವಾ, 2-4 ವರ್ಷಗಳ ಕಾಲ ಅವರೊಂದಿಗೆ ಕೆಲಸ ಮಾಡು, ಇದರಿಂದ ನಮ್ಮ ಏಜೆನ್ಸಿಗೆ ಒಳ್ಳೆಯ ರೀತಿಯಲ್ಲಿ ಹಣ ಕೂಡ ರೆಡಿ ಮಾಡಬಹುದು ಎಂದನು.
ಪ್ರಿಯಾಳ ಭಾವನೆಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕರಣ್ಗೆ ಅವಳು ರೂಪದರ್ಶಿಯಾಗಬೇಕೆಂದುಕೊಂಡಿರೋದು ಚೆನ್ನಾಗಿ ತಿಳಿದಿತ್ತು. ಆದರೆ ಪ್ರಿಯಾಗೆ ಅವನ ದುರ್ಬುದ್ಧಿ ಮಾತ್ರ ಅರ್ಥವಾಗಲಿಲ್ಲ. ನಂತರ ನೀನು ಬಯಸಿದರೆ ನೀನು ಕೆಲಸವನ್ನು ಬಿಡಬಹುದು, ಅಷ್ಟರೊಳಗೆ ನಾನು ನನ್ನ ಏಜೆನ್ಸಿಯನ್ನು ಶುರು ಮಾಡಿಕೊಳ್ಳುತ್ತೇನೆ, ನಂತರ ನೀನು ನನ್ನೊಂದಿಗೆ ಆರಾಮವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ ಎನ್ನುತ್ತಾನೆ. ನಾನು ಯಾವಾಗಲೂ ಮಾಡಲಾಗಲು ಬಯಸುತ್ತೇನೆ ಎಂದು ನಿನಗೆ ಚೆನ್ನಾಗಿ ತಿಳಿದಿದೆ. ನನಗೆ ತಾತನ ಸುಗಂಧ ದ್ರವ್ಯ ವ್ಯಾಪಾರದಲ್ಲಿ ಆಸಕ್ತಿ ಇದೆ ಎಂದು ನೀನು ಹೇಗೆ ಹೇಳುತ್ತೀಯ? ನಾನು ಯಾವಾಗಲೂ ಈ ಪರಿಸರದಲ್ಲಿಯೇ ಬೆಳೆದಿದ್ದೇನೆ, ಆದರೆ ಇನ್ನೂ ನಾನು ಮಾಡಲಾಗಲು ಬಯಸುತ್ತೇನೆ. ಇದನ್ನು ಹೇಳಿ ಪ್ರಿಯಾ ಕೋಪದಿಂದ ಕಾಲ್ ಡಿಸ್ಕನೆಕ್ಟ್ ಮಾಡಿದಳು. ಸ್ವಲ್ಪ ಸಮಯದ ನಂತರ ಕರಣ್ ಮತ್ತೆ ಕರೆ ಮಾಡಿ ಅವಳನ್ನು ಒಪ್ಪಿಸಲು ಪ್ರಯತ್ನಿಸಿದನು. ವಾಸ್ತವವಾಗಿ ಪ್ರಿಯಾ ಕರಣ್ನನ್ನು ತುಂಬಾ ಪ್ರೀತಿಸುತ್ತಿದ್ದಳು, ಆದ್ದರಿಂದ ಅವಳು ಅವನೊಂದಿಗೆ ಹೆಚ್ಚು ಕಾಲ ಕೋಪಗೊಂಡಿರಲು ಸಾಧ್ಯವಾಗಲಿಲ್ಲ. ಯಾವುದೇ ಸಂಬಂಧವನ್ನು ಮುರಿದುಕೊಳ್ಳಲು ಅವಳು ತುಂಬಾ ಹೆದರುತ್ತಿದ್ದಳು. ಅದಕ್ಕೆ ಕಾರಣ ಬಹುಶಃ ಅವಳ ಮನೆಯ ಹಿಂದಿನ ಘಟನೆಗಳು. ವಾಸ್ತವವಾಗಿ ಪ್ರಿಯಾಳ ತಂದೆ ತನ್ನ ತಾಯಿಯನ್ನು ಪ್ರೀತಿಸುತ್ತಿದ್ದ, ಆದರೆ ಅವರಿಗೆ ತನ್ನ ಹೆಸರನ್ನು ಎಂದಿಗೂ ಹೇಳಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಒಂದು ದಿನ ಪ್ರಿಯಾಳ ತಾಯಿ ತೀರಿಕೊಂಡರು. ನಂತರ ಅವರಿಗೆ ತನ್ನ ತಪ್ಪಿನ ಅರಿವಾಗಿ ನಂತರ ಅವರು ಪ್ರಿಯಾಳನ್ನು ರಾವ್ ಹೌಸ್ಗೆ ಕರೆತಂದರು. ಇದೆಲ್ಲವೂ ಪ್ರಿಯಾಳ ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರಿತು ಮತ್ತು ಈ ಭಯದಿಂದಾಗಿ ಪ್ರಿಯಾ ಯಾರಿಗೂ ದೂರು ನೀಡಲಿಲ್ಲ ಮತ್ತು ಅವಳ ಹಕ್ಕುಗಳನ್ನು ಕೇಳಲಿಲ್ಲ. ಕರಣ್ ಅವಳ ಜೀವನದಲ್ಲಿ ಬಂದಾಗ ಪ್ರಿಯಾ ಅವನದೇ ಪ್ರೀತಿಯಲ್ಲಿ ಮುಳುಗಿ ಹೋದಳು. ಇದಕ್ಕೆ ಕಾರಣ ಸ್ವಲ್ಪ ಸಮಯದೊಳಗೆ ಕರಣ್ ಅವಳ ಜೀವನ ಸಂಗಾತಿಯಾಗಿ ಅವನೊಂದಿಗೆ ಒಂದು ಒಳ್ಳೆಯ ದಾಂಪತ್ಯ ಜೀವನದೊಂದಿಗೆ ತನ್ನ ಕೆರಿಯರ್ ಅನ್ನು ರೂಪಿಸಿಕೊಳ್ಳಬಹುದು ಎನ್ನುವ ಕನಸನ್ನು ಕಾಣುತ್ತಿದ್ದಳು. ಪ್ರಿಯಾಳ ತಂದೆ ತಾಯಿ ಇಬ್ಬರೂ ತೀರಿಕೊಂಡಿದ್ದರಿಂದ ಅವಳು ತನ್ನ ತಾತನನ್ನು ತುಂಬ ಪ್ರೀತಿಸುತ್ತಿದ್ದಳು, ಆದ್ದರಿಂದ ಅವಳು ಅವರನ್ನು ದುಃಖಪಡಿಸಲು ಇಷ್ಟಪಡಲಿಲ್ಲ. ಈಗ ತಾತ ಮಾತ್ರ ಅವಳಿಗೆ ಆಸರೆಯಾಗಿದ್ದರು. ಬಹುಶಃ ಇಡೀ ಮನೆಯಲ್ಲಿ ಅವಳನ್ನು ಪ್ರೀತಿಸುವವರು ಅವರೊಬ್ಬರೇ ಆಗಿದ್ದರು. ಅವರ ಭಯದಿಂದ ಯಾರೂ ಅವಳನ್ನು ಮನೆಯಿಂದ ಹೊರಹಾಕಲಿಲ್ಲ. ಒಂದು ವೇಳೆ ಅವಳ ಮಲತಾಯಿ ಲೀಲಾ ಆ ಮನೆಯ ಆಳ್ವಿಕೆ ನಡೆಸುತ್ತಿದ್ದರೆ ಅವಳು ಅವಳನ್ನು ಬಹಳ ಹಿಂದೆಯೇ ರಾವ್ ಮನೆಯಿಂದ ಹೊರಹಾಕುತ್ತಿದ್ದಳು. ತಾತ ಅಂದು ಸಂಜೆ ಮನೆಗೆ ವಾಪಸ್ ಬಂದಾಗ ಅವರು ತುಂಬ ಕೋಪಗೊಂಡಿದ್ದರು ಮತ್ತು ಅವರು ಒಂದು ಫೋಟೋವನ್ನು ಕೊಡುತ್ತಾ ಹೇಳಿದರು, ಈ ಫೋಟೋವನ್ನು ಸರಿಯಾಗಿ ನೋಡು, ನಾನು ಈ ಹುಡುಗನನ್ನು ನಿನಗಾಗಿ ಆಯ್ಕೆ ಮಾಡಿದ್ದೇನೆ. ಅವನು ಓಬೇರಾಯಿ ಕುಟುಂಬದ ಏಕೈಕ ವಾರಸುದಾರ ಮತ್ತು ವ್ಯಾಪಾರ ವಲಯದಲ್ಲಿ ದೊಡ್ಡ ಹೆಸರನ್ನು ಹೊಂದಿದ್ದಾನೆ. ಇದಕ್ಕಿಂತ ಉತ್ತಮ ಸಂಬಂಧ ನಿನಗೆ ಬರಲು ಸಾಧ್ಯವಿಲ್ಲವೆಂದು ನಾನು ಭಾವಿಸುತ್ತೇನೆ. ಪ್ರಿಯಾಳಿಗೆ ತಾತನ ಮಾತುಗಳು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅವಳು ಫೋಟೋವನ್ನು ಒಮ್ಮೆ ನೋಡಿದಳು ಮತ್ತು ಅದನ್ನು ತನ್ನೆದುರಿನಿಂದ ತೆಗೆದು, ಅಜ್ಜ, ನಾನು ಒಬ್ಬನನ್ನು ಪ್ರೀತಿಸುತ್ತಿದ್ದೇನೆ ಎನ್ನುತ್ತಾಳೆ. ಅವಳ ಮಾತಿಗೆ ಶ್ರೀಕಂಠರಾವ್, ನೀನು ಯಾರನ್ನು ಪ್ರೀತಿಸುತ್ತಿದ್ದೀಯೋ ಅದಕ್ಕೆಲ್ಲ ನನ್ನ ಬಳಿ ಜಾಗವಿಲ್ಲ. ನಾಳೆ ಅವನನ್ನು ಮದುವೆಯಾಗುವುದರಿಂದ ನಿನಗೆ ಏನು ಸಿಗುತ್ತದೆ ಎಂದು ನೀನು ಹೇಳು. ನೋಡು ಮಗಳೇ, ಅವನು ನಿನ್ನ ಹಣದಲ್ಲಿ ಮಾತ್ರ ಆಸಕ್ತಿ ಹೊಂದಿದ್ದಾನೆ. ಅವನು ನಂಬಲು ಅರ್ಹನಲ್ಲ. ಅವನಿಗೆ ನಿನ್ನ ಭಾವನೆಗಳ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲ ಎಂದು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. ನಿನ್ನ ಮನಸ್ಸು ಒಡೆದು ಹೋಗುವುದನ್ನು ನೋಡಲು ನನಗೆ ಇಷ್ಟವಿಲ್ಲ. ಅದಕ್ಕೆ ಮತ್ತೆ ಮತ್ತೆ ವಿವರಿಸುತ್ತಾ ಇದ್ದೀನಿ. ನೀನು ಇವತ್ತು ಈ ಮನೆ ಬಿಟ್ಟು ಹೋದರೆ ಹಾಗೂ ನನ್ನ ಆಸ್ತಿಯಿಂದ ನಿನಗೆ ಏನೂ ಕೊಡದೆ ಹೋದರೆ ಕರಣ್ ನಿನ್ನನ್ನು ಈಗಿನಿಂದಲೇ ಬಿಟ್ಟು ಹೋಗುತ್ತಾನೆ ಎನ್ನುತ್ತಾರೆ. ಅದಕ್ಕೆ ಪ್ರಿಯಾ, ಇಲ್ಲ ತಾತ, ಆ ರೀತಿ ಏನೂ ಆಗುವುದಿಲ್ಲ. ಅವನು ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಾನೆ ಎನ್ನುತ್ತಾಳೆ. ಅಜ್ಜ ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳಲು ಪ್ರಿಯಾ ಸಿದ್ಧಳಿರಲಿಲ್ಲ. ಇಬ್ಬರ ನಡುವೆ ಸುದೀರ್ಘ ವಾಗ್ವಾದ ನಡೆದು ಕೊನೆಗೆ ಅಜ್ಜ ಕೋಪದಿಂದ ಹೇಳಿದರು, ಅಷ್ಟು ಪ್ರೀತಿ ಇದ್ದರೆ ಮನೆ ಬಿಟ್ಟು ಹೋಗು. ಈಗ ಒಂದೋ ರಾವ್ ಫ್ಯಾಮಿಲಿಯಲ್ಲಿ ಇರುತ್ತೀಯ ಅಥವಾ ಮಾಡೆಲಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೀಯ, ನಿರ್ಧಾರ ನಿನ್ನ ಕೈಯಲ್ಲಿದೆ. ಆದರೆ ಒಮ್ಮೆ ಯೋಚಿಸು, ನೀನು ಮಾಡೆಲಿಂಗ್ ಮಾಡಲು ಪ್ರಯತ್ನಿಸಿದರೆ ನಿನ್ನ ಹೆಸರಿನ ಮುಂದೆ ನೀನು ರಾವ್ ಎಂದು ಬಳಸುವ ಹಾಗಿಲ್ಲ. ಅಜ್ಜ ಎಷ್ಟು ಸಿಟ್ಟಿನಿಂದ ಹೀಗೆ ಹೇಳಿದ್ದರೆಂದು ಅವಳಿಗೆ ತಿಳಿದಿತ್ತು. ಆದರೆ ಪ್ರಿಯಾಳ ರಕ್ತ ಕೂಡ ಅದೇ ರಾವ್ ಕುಟುಂಬದ್ದು. ಆದ್ದರಿಂದ ಪ್ರಿಯಾ ಕೂಡ ಕೋಪದಿಂದ ಮನೆ ಬಿಟ್ಟು ಹೊರಗೆ ಬಂದಳು. ಕರಣ್ ಜೊತೆ ಹೋಗಿ ಬಾಳುವುದು ಅವಳಿಗೆ ಇಷ್ಟವಿರಲಿಲ್ಲ. ಆದ್ದರಿಂದ ಪ್ರಿಯಾ ಕೆಲವು ದಿನಗಳವರೆಗೆ ತನ್ನ ಸ್ನೇಹಿತೆಯ ಮನೆಯಲ್ಲಿ ಉಳಿದುಕೊಂಡಳು ಮತ್ತು ಅವಳಿಗೆ ಆಫರ್ಗಳು ಬಂದಿದ್ದ ಮಾಡೆಲಿಂಗ್ ಕಂಪನಿಗಳಲ್ಲಿ ಒಂದಾದ ಡ್ರೀಮ್ಸ್ ಅನ್ಲಿಮಿಟೆಡ್ಗೆ ಸೇರಿಕೊಂಡಳು. ಮುಂದುವರಿಯಿತು.